श्रीमती श्यामला रविराज कुंबळेयवरु तम कवनवन्नु वाचिसिदारे। श्रीतरु ईगागले सुगम संगीत क्षेत्रदल्लि ओब्ब अद्भुत गायकि, साहित्य क्षेत्रदल्लि ईगागले मूरु कृतिगळन्नु अवरु होरतंदिदारे। जय श्री माते जगन्माते ज्ञानगीश्वरी वैभवदाकरी ज्ञानगीश्वरी वैभवदाकरी असुर शक्ति अमरकांतणे देवी स्वरूपिणी अमरकांतणे देवी स्वरूपिणी वर करुणिसिनी कृपे तोरो वर करुणिसिनी कृपे तोरो जय जय श्री माते जगन्माते जय श्री माते जय श्री माते जय श्री माते जगन्माते मधुकैट भर नाशिनी शंकरिये मुक्ति गोडे भक्ति प्रदातले मुक्ति गोडे भक्ति प्रदातले भक्ति सुबिना जय श्री माते जय श्री माते जय श्री माते जगन्माते जय श्री माते जय श्री माते जय श्री माते जगन्माते महिषासुर लक्ष्मी नारायणे वरलक्ष्मी प्रधायिने लक्ष्मी नारायणे वरलक्ष्मी प्रधायिने जय श्री माते जय श्री माते जय श्री माते जगन्माते जय श्री माते जय श्री माते जगन्माते। डिसेंबर 11 संजे नम पुत्तूर आनंद आश्रम हिरीय जीवी स्वल्प होत्तु कळेदे आ संदर्भदल्ली ओडनाट हागू ಅವರೊಂದಿಗೆ ಕಳೆದಂತಹ ಆ ಸಮಯದಲ್ಲಿ ನನ್ನಲ್ಲಿ ಮೂಡಿ ಬಂದ ಒಂದು ನನ್ನ ಅಂತರಾಳದಿಂದ ನನ್ನ ಹೃದಯದಿಂದಲೇ ಮೂಡಿ ಬಂದ ಒಂದು
ಆಶು ಕವನ ಅದನ್ನು ಇಲ್ಲಿ ವಾಚಿಸ್ತಾ ಇದ್ದೇನೆ. ಸಾಮಾಜಿಕ ಕಳಕಳಿಯ ಬಗ್ಗೆ ಇರುವಂಥದ್ದು ಆಶಾಭಾವ. ಬಾಳ ಮುಸ್ಸಂಜೆಯದು ಬರಡು ಭೂಮಿಯ ಬಿರುಕು, ಬಾಳ ಮುಸ್ಸಂಜೆಯದು ಬರಡು ಭೂಮಿಯ ಬಿರುಕು, ಸಂಗಾತಿಯ ನೆನಪು ಸಂಗತ ಬರಿದು. ಬಾಳ ಮುಸ್ಸಂಜೆಯದು ಬರಡು ಭೂಮಿಯ ಬಿರುಕು, ಸಂಗಾತಿಯ ನೆನಪರು ಸಂಗತ ಬರಿದು. ಕರುಳ ಕುಡಿಗಳು ದೂರ ಕೂಗಿದರೂ ಕೇಳದ ಅಂತರ, ಕರುಳ ಕುಡಿಗಳು ದೂರ ಕೂಗಿದರೂ ಕೇಳದ ಅಂತರ, ಒಂಟಿ ಸಂಕಟ ನಿಕಟ ಬಾಳ ಕೊನೆಯ ಆಟ. ಕರುಳ ಕುಡಿಗಳು ದೂರ ಕೂಗಿದರೂ ಕೇಳದ ಅಂತರ, ಒಂಟಿ ಸಂಕಟ ನಿಕಟ ಬಾಳ ಕೊನೆಯ ಆಟ. ಕಂಬನಿಯ ದಾರೆಯದು ಹರಿದು ಮಡುಗಟ್ಟಿಹುದು, ಕಂಬನಿಯ ದಾರೆಯದು ಹರಿದು ಮಡುಗಟ್ಟಿಹುದು, ಮುಪ್ಪಿನ ಇರುಳದು ಇಂದು ಹುಡಿ ಹರಳು ಉಪ್ಪು. ಕಂಬನಿಯ ದಾರೆಯದು ಹರಿದು ಮಡುಗಟ್ಟಿಹುದು, ಮುಪ್ಪಿನ ಇರುಳದು ಇಂದು ಹುಡಿ ಹರಳು ಉಪ್ಪು. ತುಂಬು ಕತ್ತಲೆ ಸುತ್ತ ಸಂಧಿಯಲ್ಲಿ ಕಟ್ಟಿದ ಹುತ್ತ, ತುಂಬು ಕತ್ತಲೆ ಸುತ್ತ ಸಂಧಿಯಲ್ಲಿ ಕಟ್ಟಿದ ಹುತ್ತ, ಮಸಣ ಮೌನದ ಗಾನ ಕಿವಿ ನುಸುಳಿ ಸುಳಿಯುತ್ತಿದೆ. ಒಡೆದ ಮೂಲೆ ಹಂಚಿನ ಸೆರೆಲಿ ಚೀರಿ ಹೊರ ಬಂದಿಹ ಬೆಳಕು, ಕುರುಡು ಕಣ್ಣಲ್ಲಿ ಕೂಡ ತಂದಿದೆ ಮತ್ತೆ ಹೊಸ ಮಿಂಚು. ಒಡೆದ ಮೂಲೆ ಹಂಚಿನ ಸೆರೆಯಲ್ಲಿ ಚೀರಿ ಬಂದಿಹ ಬೆಳಕು, ಕುರುಡು ಕಣ್ಣಲ್ಲಿ ಕೂಡ ತಂದಿದೆ ಮತ್ತೆ ಹೊಸ ಮಿಂಚು. ಎಲ್ಲ ಇಲ್ಲಿ ನೆರೆದಿರುವಂತಹ ಪ್ರೇಕ್ಷಕರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಬಂಧುಗಳು, ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಚಿತ್ರೀಕರಣಕ್ಕೋಸ್ಕರ ಹಬ್ಬಕ ಟಿವಿ ಚಾನೆಲ್ನವರು ಬಂದಿದ್ದಾರೆ. ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದಾನೆ. ಹಾಗೆ ಹಬ್ಬಕ ಟಿವಿಯ ನಿರ್ದೇಶಕರಾದಂತಹ ಶಶಿಧರ್ ಪೊಯ್ಯತ ಬೈಲು, ಹಾಗೆ ವರದಿಗಾರರಾದಂತಹ ರತನ್ ಕುಮಾರ್ ಹೊಸಂಗಡಿ ಇವರನ್ನು ಕೂಡ ಇವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕಾರ್ಯಕ್ರಮದಲ್ಲಿ ಛಾಯಾಗ್ರಾಹಕರಾಗಿ ಗಗನ್ ರಾಜ್ ಪುಳುಕೂರ್ ಇವರು ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಮುಂದೆ ಶ್ರೀಯುತ ನಾರಾಯಣ ಕುಂಬ್ರಾ ಇವರು ತಮ್ಮ ಒಂದು ಕವನವನ್ನು ವಾಚಿಸಲಿಕ್ಕಿದ್ದಾರೆ. ನನ್ನ ಕವನದ ಶೀರ್ಷಿಕೆ ಮುಂಗಾರು ಮಳೆಯ ಸಿಂಚನ. ಸುಂದರವಾದ ಪರಿಸರಕ್ಕೆ ನಾಂದಿ ಪ್ರಕೃತಿದತ್ತವಾದ ಮುಂಗಾರು ಮಳೆ. ಕಾಂಕ್ರೀಟೀಕರಣದ ಈ ನಾಡಿಗೆ ಬುನಾದಿ ವನ ವಿನಾಶದ ಮಾನವನ ದುರ್ಬುದ್ಧಿ. ಆಸೆಗಾಗಿ ನಿಲ್ಲಿಸುವೆಯ ಧರಣಿಯ ಅಗೆತ, ಎಂದಿಗಾಗುವುದೋ ಅಕ್ರಮ ಮರಳುಗಾರಿಕೆ ಸ್ಥಗಿತ, ಜೀವನದಿಯ ತಿರುಗಿಸುವ ಯೋಜನೆ ಮುಂದದಗುವ ಆಪತ್ತಿಗೆ ಯಾರು ಹೊಣೆ? ಕಾಲಕಾಲದಿ ಬರದಿರೆ ಮಳೆ, ಸುಡು ಬಿಸಿಲ ಧಗೆಗೆ ಸುಟ್ಟು ಕರಕಳಾಗುವಳು ಇಳೆ. ಸೋನೆಯ ಸಿಂಚನದ ಆಸವಿ ಕಂಗೊಳಿಸಲು ರಮಣೀಯ ಭುವಿ, ವನ ಸಂರಕ್ಷಣೆಯ ಪ್ರತಿಜ್ಞೆಯೊಂದಿಗೆ ಆಗಲಿ ಸಸ್ಯ ಸಂಕುಲದ ಉನ್ನತಿ, ಮುಂಗಾರು ಮಳೆಯ ಸಿಂಚನದೊಂದಿಗೆ ಕಂಗೊಳಿಸ್ತಿರಲಿ ಹಚ್ಚ ಹಸುರಿನ ಪ್ರಕೃತಿ.
ಅವಕಾಶಕ್ಕಾಗಿ ವಂದನೆಗಳು. ರಶ್ಮಿತಾ ಆಚಾರ್ಯ ಹೊಸಂಗಡಿಯವರಿಂದ ಒಂದು ಕವನ ವಾಚನ. ಸಾಹಿತ್ಯ ಕ್ಷೇತ್ರದಲ್ಲಿ ಅತ್ಯುತ್ತಮವಾಗಿ ತೊಡಗಿಸಿಕೊಂಡಿರುವಂತಹ ಒಂದು ಯುವ ಪ್ರತಿಭೆ ಇವರು.
ಅತ್ಯುತವಾಗಿ ಜೋಡಿಸಿ ಒಂದು ಭಕ್ತಿಯ ಲಹರಿಯಲ್ಲಿ ಬರೆದಂತ ಒಂದು ಕವಿತೆಯನ್ನು ವಾಚಿಸಿದ್ದಾರೆ ಜೋಸ್ ನಾಗರಂದ್ರೆ ಅವರಿಗೆ ಧನ್ಯವಾದಗಳು ಮೇಡಮ್ ಮುಂದಿನ ಒಂದು ಗಾನ ವಾಚನ ಮಾಡಲಿಕ್ಕೆ ಆಹ್ವಾನಿಸ್ತಾ ಇದ್ದೇನೆ ಶ್ರೀತ ವಿರಾಜ್ ಅಡೂರಿ ಇವರು ವೃತ್ತಿಯಲ್ಲಿ ಪತ್ರಕರ್ತರು ಹಾಗೆ ಚುಟುಕು ಸಾಹಿತ್ಯ ಪರಿಷತ್ ಕಾಸರಗೋಡು ತಾಲೂಕಿನ ಅಧ್ಯಕ್ಷರು ಕೂಡ ವಿರಾಜ್ ಅಡೂರಿಯವರಿಂದ ಇದೀಗ ಒಂದು ಕವನ ವಾಚನ ಸಾಹಿತ್ಯ ಎಲ್ಲೂ ಕೂಡ ನಗಣ್ಯ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಇಂತಹ ನವರಾತ್ರಿಯ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಕವಿಗೋಷ್ಠಿಯನ್ನು ಏರ್ಪಡಿಸಿರುವಂತಹ ಅತ್ಯಂತ ಭರವಸೆ ನೀಡುವಂತಹ ಒಂದು ಪ್ರಯತ್ನ ಯಾಕಂದ್ರೆ ದೇವರುಗಳೆಲ್ಲರೂ ಕೂಡ ಕಾವ್ಯಮಯವಾದಂತಹ ಒಂದು ಅರ್ಧ ಆರಾಧನೆಯನ್ನು ಬಯಸ್ತಾರೆ ನಮ್ಮ ಅದಕ್ಕೆ ನಾವು ಸಾಕ್ಷಿಯಾಗಿ ನಮ್ಮ ಎಲ್ಲ ಮಂತ್ರಗಳು ಕೂಡ ಕಾವ್ಯಮಯವಾಗಿರುವಂಥದ್ದು ಅಂತಹ ಒಂದು ಕಾವ್ಯಮಯವಾಗಿರುವಂತಹ ಆ ಒಂದು ಮಂತ್ರಗಳನ್ನು ಕಾವ್ಯಗಳ ಮೂಲಕ ನಾವು ಕೊಟ್ಟಾಗ ಅದನ್ನು ಅತ್ಯಂತ ಪ್ರೀತಿಯಿಂದ ಸ್ವೀಕರಿಸುವಂತಹ ಒಂದು ದೇವರ ಈ ಪುಣ್ಯ ಸ್ಥಾನದಲ್ಲಿ ಅದು ಈ ನವರಾತ್ರಿಯ ಸಂದರ್ಭದಲ್ಲಿ ಇಂತಹ ಒಂದು ಅವಕಾಶವನ್ನು ಏರ್ಪಡಿಸಿದ್ದಕ್ಕಾಗಿ ಸಂಘಟಕರಿಗೆ ಮೊದಲಾಗಿ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ಬರೆದಂತಹ ಈ ನವರಾತ್ರಿಗೆ ಸಂಬಂಧಪಟ್ಟ ಹಾಗೆ ಅಂತ ಬರೆದಂತಹ ಒಂದು ಕವನವನ್ನು ತಮ್ಮ ಮುಂದಿಡ್ತಾ ಇದ್ದೇನೆ ಕವನದ ಶೀರ್ಷಿಕೆ ನವದುರ್ಗ ನಮೋಸ್ತುತೆ ಶೀರ್ಷಿಕೆ ನವದುರ್ಗ ನಮೋಸ್ತುತೆ ಪದ್ಮಶೂಲ ಧಾರಿಣಿ ವೃಷಭ ಸಂಚಾರಿಣಿ ದಾಕ್ಷಾಯಿಣಿ ಶೈಲಪುತ್ರಿ ಶಿವನ ವರಿಸಿದಾಕೆಯೇ ಜಪಮಾಲೆಯ ಧರಿಸಿಕೊಂಡು ಕಮಂಡಲವ ಹಿಡಿದುಕೊಂಡು ತಪವ ದೈವ ಭ್ರಮಿಣಿ ವೈರಾಗ್ಯದ ಮೂರ್ತಿಯೇ ಪರೆಯರೆಮ್ಮ ಜಗವನ್ನು ಉಳಿಸಿ ಶಿಷ್ಟ ಜನರನ್ನು ಪದ್ಮಶೂಲ ಧಾರಿಣಿ ವೃಷಭ ಸಂಚಾರಿಣಿ ದಾಕ್ಷಾಯಿಣಿ ಶೈಲಪುತ್ರಿ ಶಿವನ ವರಿಸಿದಾಕೆಯೇ ಜಪಮಾಲೆಯ ಧರಿಸಿಕೊಂಡು ಕಮಂಡಲವ ಹಿಡಿದುಕೊಂಡು ತಪವ ದೈವ ಬ್ರಹ್ಮಿಣಿ ವೈರಾಗ್ಯದ ಮೂರ್ತಿಯೇ ಪೊರೆಯಿರೆಮ್ಮ ಜಗವನ್ನು ಉಳಿಸಿ ಶಿಷ್ಟ ಜನರನ್ನು ಶಿರದ ಮೇಲೆ ಚಂದ್ರ ಬಿಂಬ ಸ್ವರ್ಣ ದೇಹ ಶಾಂತ ರೂಪ ಚಂದ್ರ ಘಂಟ ದೇವಿಯೇ ಶಿರದ ಮೇಲೆ ಚಂದ್ರ ಬಿಂಬ ಸ್ವರ್ಣ ದೇಹ ಶಾಂತ ರೂಪ ಚಂದ್ರ ಘಂಟ ದೇವಿಯೇ ಸೂರ್ಯಕೋಶದೊಳಗೆ ಕುಳಿತು ಭುವಿಯ ದೀಪ ಬೆಳಗುವಂತ ಕೂಷ್ಮಾಂಡಿನಿ ದೇ ಮಾತೆಯೇ ಸೂರ್ಯಕೋಶದೊಳಗೆ ಕುಳಿತು ಭುವಿಯ ದೀಪ ಬೆಳಗುವಂತ ಕೂಷ್ಮಾಂಡಿನಿ ಮಾತೆಯೇ ಪೊರೆಯಿರೆಮ್ಮ ಜಗವನ್ನು ಉಳಿಸಿ ಶಿಷ್ಟ ಜನರನ್ನು ಸ್ಕಂದ ಮಾತೆ ಬರುವ ದಿನವೇ ಶುಭ್ರ ಲಲಿತ ಪಂಚಮಿ ಕಮಲಾಸನ ದೇವಿಯೇ ಸ್ಕಂದ ಮಾತೆ ಬರುವ ದಿನವೇ ಶುಭ್ರ ಲಲಿತ ಪಂಚಮಿ ಕಮಲಾಸನ ದೇವಿಯೇ ಖಡ್ಕ ಕಮಲ ಧಾರಿಣಿ ಮಹಿಷಾಸುರ ಮರ್ದಿನಿ ಕಾತ್ಯಾಯಿನಿ ದೇವಿಯೇ ಖಡ್ಕ ಕಮಲ ಧಾರಿಣಿ ಮಹಿಷಾಸುರ ಮರ್ದಿನಿ ಕಾತ್ಯಾಯಿನಿ ದೇವಿಯೇ ಪೊರೆಯಿರೆಮ್ಮ ಜನ ಜಗವನ್ನು ಉಳಿಸಿ ಶಿಷ್ಟ ಜನರನ್ನು ಕಪ್ಪು ದೇಹ ಕೂದಲು ತೀಕ್ಷ್ಣ ಜ್ವಾಲೆಯು ತೀಕ್ಷ್ಣವಾದ ಜ್ವಾಲೆಯು ಕತ್ತೆ ಏರಿ ಬರುವ ತಾಯಿ ಕಾಲರಾತ್ರಿ ಶುಭಕರಿ ಕಪ್ಪು ದೇಹ ಕೂದಲು ತೀಕ್ಷ್ಣವಾದ ಜ್ವಾಲೆಯು ಕತ್ತೆ ಏರಿ ಬರುವ ತಾಯಿ ಕಾಲರಾತ್ರಿ ಶುಭಕರಿ ಅಭಯ ಮುದ್ರೆ ಧಾರಿಣಿ ಮನದ ಪಾಪ ನಾಶಿನಿ ನಂದಿ ಏರಿ ಬರುವ ತಾಯಿ ಕಾರುಣ್ಯದ ಮಹಾಗೌರಿ ಅಭಯ ಮುದ್ರೆ ಧಾರಿಣಿ ಮನದ ಪಾಪ ನಾಶಿನಿ ನಂದಿ ಏರಿ ಬರುವ ತಾಯಿ ಕಾರುಣ್ಯದ ಮಹಾಗೌರಿ ಪೊರೆಯಿರೆಮ್ಮ ಜಗವನು ಉಳಿಸಿ ಶಿಷ್ಟ ಜನರನು ಅಷ್ಟ ಸಿದ್ಧಿ ದಾಯಿನಿ ಶಂಖ ಗದಾಧಾರಿಣಿ ಆದಿ ಪರಾಶಕ್ತಿದಾಯಿ ಸಿದ್ಧಿದಾತ್ರಿ ದೇವಿಯೇ ಅಷ್ಟ ಸಿದ್ಧಿದಾಯಿನಿ ಶಂಖ ಗದಾಧಾರಿಣಿ ಆದಿ ಪರಾಶಕ್ತಿ ತಾಯಿ ಸಿದ್ಧಿದಾತ್ರಿ ದೇವಿಯೇ ಜ್ಞಾನದಾತ್ರಿ ದೇವತೆ ದಶಮಿ ಎಂದು ಪೂಜಿತೆ ಶಾರದಾಂಬೆ ನಮಿಸುವೆ ಜ್ಞಾನದಾತ್ರಿ ದೇವತೆ ದಶಮಿ ಎಂದು ಪೂಜಿತೆ ಶಾರದಾಂಬೆ ನಮಿಸುವೆ ಸನ್ಮತಿಯನ್ನು ಬೇಡುವೆ ಪೊರೆಯಿರೆಮ್ಮ ಜಗವನ್ನು ಉಳಿಸಿ ಶಿಷ್ಟ ಜನರನ್ನು ಪದ್ಮಶೂಲ ಧಾರಿಣಿ ವೃಷಭ ಸಂಚಾರಿಣಿ ದಾಕ್ಷಾಯಿಣಿ ಶೈಲಪತ್ರಿ ಶಿವನ ವರಿಸಿದಾಕೆಯೇ ಜಪಮಾಲೆಯ ಧರಿಸಿಕೊಂಡು ಕಮಂಡಲವ ಹಿಡಿದುಕೊಂಡು ತಪವ ಗೈವ ಬ್ರಹ್ಮಿಣಿ ವೈರಾಗ್ಯದ ಮೂರ್ತಿಯೇ ಪೊರೆಯಿರೆಮ್ಮ ಜಗವನ್ನು ಉಳಿಸಿ ಶಿಷ್ಟ ಜನರನ್ನು ಚೇತನ ಕುಂಬ್ಳೆಯವರನ್ನು ವೃತ್ತಿಯಲ್ಲಿ ಉಪನ್ಯಾಸಕಿಯಾಗಿದ್ದಾರೆ ಚಿರ್ಕಳದ ವಿವೇಕಾನಂದ ಕೋಆಪರೇಟಿವ್ ಕಾಲೇಜಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ಭರವಸೆ ಮೂಡಿಸಿರುವಂತಹ ಕವಿಯರು ನನ್ನದು ಗಜಲ್ ಓದ್ತಾ ಇದ್ದೇನೆ ಎಲ್ಲ ಸಾಹಿತ್ಯ ಮನಸ್ಸುಗಳಿಗೂ ವಂದನೆಗಳು
ಓದಿ ಅರ್ಥೈಸಿಕೊಳ್ಳದೆ ಬರೆಯಲಿ ಹೇಗೆ, ಭಾವಗಳು ಅರಳದೆ ಬರೆಯಲಿ ಹೇಗೆ, ಓದಿ ಅರ್ಥೈಸಿಕೊಳ್ಳದೆ ಬರೆಯಲಿ ಹೇಗೆ, ಭಾವಗಳು ಅರಳದೆ ಬರೆಯಲಿ ಹೇಗೆ. ಬಯಸಿದಾಗಲೆಲ್ಲ ಅನುಭವಿಸಿದ್ದು ನಿರಾಶೆ, ಅವಳು ಬಳಿ ಬರದೆ ಬರೆಯಲಿ ಹೇಗೆ. ಬಯಸಿದಾಗಲೆಲ್ಲ ಅನುಭವಿಸಿದ್ದು ನಿರಾಶೆ, ಅವಳು ಬಳಿ ಬರದೆ ಬರೆಯಲಿ ಹೇಗೆ. ಹಾಳೆ ಲೇಖನೆ ಹಿಡಿದ ಕ್ಷಣ ಮನವೆಲ್ಲ ಶೂನ್ಯ, ಹೊಳೆದದ್ದು ನೆನಪಾಗದೆ ಬರೆಯಲಿ ಹೇಗೆ. ಹಾಳೆ ಲೇಖನೆ ಹಿಡಿದ ಕ್ಷಣ ಮನವೆಲ್ಲ ಶೂನ್ಯ, ಹೊಳೆದದ್ದು ನೆನಪಾಗದೆ ಬರೆಯಲಿ ಹೇಗೆ. ಭಾವಗಳು ಕಲ್ಪಗಟ್ಟಿದಾಗ ನಲನಾಟ ಒದ್ದಾಟ ನೋವಿನ ಸರಿಯುನದೆ ಬರೆಯಲಿ ಹೇಗೆ. ಭಾವಗಳು ಗರ್ಭಕಟ್ಟಿದಾಗ ನಲನಾಟ ಒದ್ದಾಟ ನೋವಿನ ಸರಿಯುನದೆ ಬರೆಯಲಿ ಹೇಗೆ. ಅವಳ ಆಗಮನಕ್ಕೆ ಗೊತ್ತಿಲ್ಲ ಗೊತ್ತಿಲ್ಲ, ಪದಗಳೊಡನೆ ಯುದ್ಧಾಡದೆ ಬರೆಯಲಿ ಹೇಗೆ. ಅವಳ ಆಗಮನಕ್ಕೆ ಗೊತ್ತಿಲ್ಲ ಗೊತ್ತಿಲ್ಲ, ಪದಗಳೊಡನೆ ಯುದ್ಧಾಡದೆ ಬರೆಯಲಿ ಹೇಗೆ. ಕಣ್ಣು ಮನಸ್ಸು ತೆರೆದಿರಬೇಕು ನಿರಂತರ, ವಿಚಾರಗಳನ್ನು ಆಲೋಚಿಸದೆ ಬರೆಯಲಿ ಹೇಗೆ. ಕಣ್ಣು ಮನಸ್ಸು ತೆರೆದಿರಬೇಕು ನಿರಂತರ, ವಿಚಾರಗಳನ್ನು ಆಲೋಚಿಸದೆ ಬರೆಯಲಿ ಹೇಗೆ. ತಾನು ಬರೆಯುವುದು ಸುಲಭವೇನಲ್ಲ, ಏನನ್ನು ಧ್ಯಾನಿಸದೆ ಬರೆಯಲಿ ಹೇಗೆ. ತಾನು ಬರೆಯುವುದು ಸುಲಭವೇನಲ್ಲ, ಏನನ್ನು ಧ್ಯಾನಿಸದೆ ಬರೆಯಲಿ ಹೇಗೆ. ಇಲ್ಲಿ ಕವನ ವಾಚಸ್ಸಿಗೆ ಬರುವರ ಪರಿಚಯ ಮಾಡಿಸುವ ಅಗತ್ಯ ಇಲ್ಲ, ಎಲ್ರಿಗೂ ಅವರು ಚಿರಪರಿಚಿತರೆ. ಭೋಜ ಸಾಹಿತ್ಯ ಕೂಟದ ಮೂಲಕ ಇವತ್ತಿನ ಒಂದು ಈ ಒಂದು ಕಾರ್ಯಕ್ರಮ, ವಿಶ್ವಕರ್ಮ ಸಾಹಿತ್ಯ ದರ್ಶನದ ಈ ಒಂದು ಕಾರ್ಯಕ್ರಮ, ಸಾಹಿತ್ಯದ ಕಾರ್ಯಕ್ರಮ ಇಲ್ಲಿ ನಡೆಯಲಿಕ್ಕೆ ಪ್ರಮುಖ ಕಾರಣಕರ್ತರು ಇವರೇ. ಹಾಗೆ ನಮ್ಮ ಒಂದು ತಂಡದ ಅತ್ಯಂತ ದೊಡ್ಡ ಪ್ರೋತ್ಸಾಹಕರು ಕೂಡ ಒಬ್ಬ ಅತ್ಯುತ್ತಮ ಕವಿ ಶ್ರೀಯುತ ಅಶೋಕ್ ಸಾನಗ ಉದ್ಯಾವರ ಇವರನ್ನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಸಾಕಷ್ಟು ಸುದ್ದಿ ಮಾಡಿದಂತಹ ರಾಜ್ಯ, ಹೊರ ರಾಜ್ಯ, ದೇಶಾದ್ಯಂತ 500ಕ್ಕೂ ಮಿಕ್ಕಿ ಏಕ ವ್ಯಕ್ತಿ ಜಾದು ಪ್ರದರ್ಶನ ನೀಡಿದಂತಹ ಕಲಾವಿದೆ
ವೇದಿಕ ಉಪಸ್ಥಿತರಿರುವಂತಹ ಅತಿಥಿಗಳು, ವೇದಿಕೆಯ ಮುಂಭಾಗದಲ್ಲಿ ನೆರೆದಿರುವಂತಹ ನನ್ನ ಎಲ್ಲ ಆತ್ಮೀಯರಿಗೆ ನಾನು ನಿಮ್ಮ ನೆಚ್ಚಿನ ನಿಮ್ಮ ಮರಿಮಗಳು ಜಾದೂಗಾರತಿ ಕುಮಾರಿ ತೇಜಸ್ವಿನಿ ಮಾಡುವ ವಂದನೆಗಳು. ನಿಮ್ಮ ಮುಂದೆ ನಾನು ಈಗ ವಾಚಿಸ್ತಾ ಇರುವಂತಹ ಕವನ ನಾವು ಸಮಾನ. ನಾವೆಲ್ಲರೂ ಒಂದೇ ಒಂದೇ ತಾಯ ಮಕ್ಕಳು. ಭಾಷೆ ಬೇರೆ, ಉಡುಗೆ ಬೇರೆ, ನಮ್ಮ ಜೀವ ಒಂದೇ. ಕಷ್ಟ ಸುಖವ ಹಂಚುತ್ತ, ನೋವು ದುಃಖ ಮರೆಯುತ್ತ ಒಂದೇ ಎಂದು ಬಾಳುವ. ಅಕ್ಕ ತಂಗಿ ಅಣ್ಣ ತಮ್ಮ ಎಂದು ನಂಬಿ ಬದುಕುವ. ದೇಹ ಬೇರೆ ಆದರೇನು ಮನವು ಒಂದೇ ಎನ್ನುವ. ದೇಶಕ್ಕಾಗಿ ದುಡಿಯುವ ಬೆವರು ಹರಿಸಿ ಶ್ರಮಿಸುವ. ಒಂದೇ ತಾಯ ಮಕ್ಕಳೆಂದು ನಲ್ಮೆಯಿಂದ ಸಾರುವ. ಸ್ನೇಹ ಪ್ರೀತಿ ಹಂಚುವ ಎಲ್ಲರೊಂದೆ ಎನ್ನುವ. ಶಾಂತಿ ಸ್ನೇಹ ನೆಲೆಸಲಿ ಕೆಟ್ಟ ಕೆಲಸ ಅಳಿಯಲಿ. ಸಾಮರಸ್ಯ ಮೂಡಲಿ ಏಕತೆಯು ಹೆಚ್ಚಲಿ. ನಾವು ಉಸಿರಾಡುತ್ತಿರುವ ಗಾಳಿ ಒಂದೇ, ಹರಿಯುತ್ತಿರುವ ನೀರು ಒಂದೇ, ನಡೆದಾಡುವ ಈ ಭೂಮಿಯು ಒಂದೇ. ನಾವು ನಮ್ಮವರು ಇಲ್ಲಿ ಸದಾ ಸಮಾನರು. ಅವಕಾಶಕ್ಕಾಗಿ ಧನ್ಯವಾದಗಳು. ಮೂಲತಃ ಗಡಿನಾಡ ಕಲಾವಿದೆಯಾದ ನನ್ನನ್ನ ಈ ವೇದಿಕೆಯಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ಮಿಂಚುವಂತೆ ಮಾಡಿರೋದು ಇಲ್ಲೇ ಇರುವಂಥ ಅನೇಕ ಪತ್ರಕರ್ತರು, ಅದೇ ರೀತಿಯಲ್ಲಿ ನನ್ನ ಪ್ರತ್ಯಕ್ಷ ದೇವರಾದಂಥ ನಿಮ್ಮಂಥ ಅದೆಷ್ಟೋ ಕಲಾಭಿಮಾನಿಗಳ ಸಹೃದಯರ ಕೈ ಚಪ್ಪಾಳೆಯ ತುಂಬು ಕಾರಣವೇ ನನ್ನನ್ನು ಇವತ್ತು ಈ ವೇದಿಕೆಗೆ ತಂದು ನಿರ್ಮಿಸಿದೆ. ಪ್ರಸ್ತುತ ಡಾಕ್ಟರ್ ಪಿ ದಯಾನಂದ ಪೈ, ಪಿ ಸತೀಶ್ ಪೈ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮಂಗಳೂರು, ಇಲ್ಲಿನ ಪತ್ರಿಕೋದ್ಯಮ ವಿಭಾಗದ ವಿದ್ಯಾರ್ಥಿನಿಯಾದ ನಾನು ನಿಮ್ಮ ಮುಂದೆ ಚಿಕ್ಕ ಕವನವನ್ನು ವಾಚಿಸಿರ್ತೇನೆ. ಅವಕಾಶಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳು. ತಮ್ಮೆಲ್ಲರಿಗೆ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ನಾನು ನಿಮ್ಮ ನೆಚ್ಚಿನ ನಿಮ್ಮ ಮನೆ ಮಗಳು ಜಾದುಗಾರಿ ತೇಜಸ್ವಿನಿ ಸಮರ್ಪಿಸ್ತಾ ಇದ್ದೇನೆ. ಆ ದೇವರು ಸದಾ ಎಲ್ಲರಿಗೆ ಆರೋಗ್ಯ ಆಯುಷ್ಯವನ್ನು ನೀಡಲಿ ಅಂತ ಪ್ರಾರ್ಥಿಸ್ತಾ ಮತ್ತೊಮ್ಮೆ ಅವಕಾಶಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಕೃತಜ್ಞತಾಪೂರ್ವಕವಾದ ವಂದನೆಗಳು. ಥ್ಯಾಂಕ್ ಯು. ಮುಂದೆ ಶ್ರೀಯುತ ರಿತೇಶ್ ಕಿರಣ್ ಕಾಟುಕುಕ್ಕೆ ಅವರು ವೇದಿಕೆಗೆ ತಮ್ಮ ಒಂದು ಕವನ ವಾಚಿಸಲಿಕ್ಕೆ ಅವರನ್ನು ಸ್ವಾಗತಿಸುತ್ತೇನೆ. ಸಾಕಷ್ಟು ತಂಡಗಳಲ್ಲಿ ಭಜನ ಕಾರ್ಯಕ್ರಮ ಹಾಗೆ ಆಕಾಶವಾಣಿಯಲ್ಲಿ ಕೂಡ ಈ ಒಂದು ಕವಿಗೋಷ್ಠಿಯಲ್ಲಿ ಕೂಡ ಭಾಗವಹಿಸಿದಂತಹ ಒಬ್ಬ ಭರವಸೆ ಮೂಡಿಸಿರುವಂತಹ ಸಾಹಿತಿ ಶ್ರೀಯುತ ರಿತೇಶ್ ಕಿರಣ್ ಕಾಟುಕುಕ್ಕೆ. ಅದೇ ರೀತಿ ಈ ಶರಣ ನವರಾತ್ರಿಯ ಸಂದರ್ಭದಲ್ಲಿ ಇಲ್ಲಿ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಒಂದು ಕವಿಗೋಷ್ಠಿಯನ್ನು ಏರ್ಪಡಿಸಿದರೆ ತುಂಬ ಸಂತೋಷ. ಈ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂಥ ಅಧ್ಯಕ್ಷರಾದ ಶ್ರೀ ಹರೀಶ್ ಭರ್ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಸಾಹಿತ್ಯ ಅಭಿಮಾನಿಗಳು ಹಾಗೂ ಸಾಹಿತ್ಯ ಪ್ರೇಮಿಗಳು, ಸಾಹಿತ್ಯ ಪ್ರೋತ್ಸಾಹಿಗಳಿಗೆಲ್ಲ ನಾನು ವಂದಿಸುತ್ತಾ ನನ್ನ ಕವಿತೆಯನ್ನು ನಿಮ್ಮ ಮುಂದೆ ಇಡುತ್ತಿದ್ದೇನೆ. ನನ್ನ ಕವಿತೆ ಶೀರ್ಷಿಕೆ ಪ್ರಕೃತಿ ಸ್ವಭಾವ. ಗಿಡ ಮರ ತೂಗಿವೆ, ಮಾಮರ ಚಿಗುರಿದೆ, ಚಿಗುರೆಲೆ ಸವಿದ ಕೋಗಿಲೆ ಹಾಡಿದೆ. ಗಿಡ ಮರ ತೂಗಿವೆ, ಮಾಮರ ಚಿಗುರಿದೆ, ಚಿಗುರೆಲೆ ಸವಿದ ಕೋಗಿಲೆ ಹಾಡಿದೆ. ವನದೇವಿಯ ಮಡಿಲಿದು ಸುಂದರ ಆಗರ, ಹಕ್ಕಿಗಳಿಂಚರ ನಿರ್ಭಯ ಸಂಚಾರ. ವನದೇವಿಯ ಮಡಿಲಿದು ಸುಂದರ ಆಗರ, ಹಕ್ಕಿಗಳಿಂಚರ ನಿರ್ಭಯ ಸಂಚಾರ. ಗಾಳಿ ಹೂಗಂಧ ನೀರು ತಳಿಯು ಪ್ರಕೃತಿ ವರವು ತಿಂದು ತೇಗಿ ಸುಖ ದುಃಖದ ಮರೆಯು. ಗಾಳಿ ಹೂಗಂಧ ನೀರು ತಳಿಯು ಪ್ರಕೃತಿ ವರವು ತಿಂದು ತೇಗಿ ಸುಖ ದುಃಖದ ಮರೆಯು. ನಾಳೆಯ ನಸುಕಿಗೆ ಅರಳುವ ಕಂಪು ಭೂರಮೆಯ ಮುಂದೆ ಏರುವ ಸಂಪು. ನಾಳೆಯ ನಸುಕಿಗೆ ಅರಳುವ ಕಂಪು ಭೂರಮೆಯ ಮುಂದೆ ಏರುವ ಸಂಪು. ಸಕಲ ಜೀವ ಜಲಚರಗಳ ಕೂಟ ಋತು ಚೈತ್ರಗಳೆಡೆಗೆ ಇವುಗಳ ಓಟ. ಸಕಲ ಜೀವ ಜಲ ಚರಗಳ ಕೂಟ ಋತು ಚೈತ್ರಗಳಿಗೆ ಇವುಗಳ ಓಟ. ಗಣಿವರಿಯದ ನಲಿವು ಒಲವಿನ ಆಟ ಚೆಲುವ ನಿಸರ್ಗದ ಭಂಗ ಮನೋಟ. ಗಣಿವರಿಯದ ನಲಿವು ಒಲವಿನ ಆಟ ಚೆಲುವ ನಿಸರ್ಗದ ವಿಹಂಗ ಮನೋಟ. ನಿತ್ಯ ವಿನೂತನ ನಿಸರ್ಗವೀ ತಾಣ ಕಣ್ಮನ ತಣಿಸುವ ರಮಣೀಯ ಕಾನನ. ನಿತ್ಯ ವಿನೂತನ ನಿಸರ್ಗವೀ ತಾಣ ಕಣ್ಮನ ತಣಿಸುವ ರಮಣೀಯ ಕಾನನ. ಮೌನವಿ ರಾಗದ ನೂರೊಂದು ಝೀಂಕಾರ ಪೃಥ್ವಿಯ ಮಡಿಲಲ್ಲಿ ಮೃಗಿಲ್ಲದ ವಿಹಾರ. ಮೌನವಿ ರಾಗದ ನೂರೊಂದು ಝೀಂಕಾರ ಪೃಥ್ವಿಯ ಮಡಿಲಲ್ಲಿ ಮೃಗಿಲ್ಲದ ವಿಹಾರ.
ಬಿಡುವಿಲ್ಲದೆ ಜಡವಿಲ್ಲದೆ ನಿತ್ಯವು ನಿಲ್ಲಿಸಿದೆ ಭಾಸ್ಕರ ಹೃದಯದಲ್ಲಿ ಹೊಸವರು ತುಂಬಿ ಬಿಡುವಿಲ್ಲದೆ ಜಡವಿಲ್ಲದೆ ನಿತ್ಯವು ನಿಲ್ಲಿಸಿದೆ ಭಾಸ್ಕರ ಹೃದಯದಲ್ಲಿ ಹೊಸವರು ತುಂಬಿದೆ ಹಸಿರ ಸೂರಿನಡಿ ಹೆಸರನಾಡದೆ ಹೊಸರನಾಡದೆ ನೇಯುತ್ತಿವೆ ಜೀವಕೋಟಿಗಳು ಹೊಸ ಬದುಕ ಹಸಿರ ಸೂರಿನಡಿ ಹೆಸರನಾಡದೆ ಹೊಸರನಾಡದೆ ನೇಯುತ್ತಿವೆ ಜೀವಕೋಟಿಗಳು ಹೊಸ ಬದುಕ ಅವಕಾಶಕ್ಕಾಗಿ ಮುಂದೆ ಕವನ ವಾಚನ ಮಾಡಲಿಕ್ಕೆ ಬರ್ತಿರುವಂತವರು ನಮ್ಮವರೇ ವಿಶೇಷ ಪರಿಚಯ ಹೇಳಬೇಕಾದ ಅವಶ್ಯಕತೆ ಇಲ್ಲ ಶ್ರೀಯುತ ಮೌನೇಶ್ ಆಚಾರ್ಯ ಕಡಂಬಾರಿಯವರು ಚುಟುಕು ಸಾಹಿತ್ಯ ಕ್ಷೇತ್ರದಲ್ಲಿ ಭರವಸೆ ಮೂಡಿಸಿರುವಂತ ಕವಿ ಮೌನೇಶ್ ಆಚಾರ್ಯ ಎರಡು ಮೂರು ಚುಟುಕುಗಳನ್ನು ನಿಮ್ಮ ಮುಂದೆ ಇಡುತ್ತೇನೆ ಮೊದಲಿಗೆ ಹೆಣ್ಣಿನ ಬಗ್ಗೆ ಶಿಶುಕೊಲೆ ಮುಂದಮ್ಮ ತನಗರಿಯದೆ ತಪ್ಪೊಂದು ಮಾಡುವಳು ನಂದಮ್ಮ ತನಗರಿಯದೆ ತಪ್ಪೊಂದು ಮಾಡುವಳು ಏನೊಂದು ಹರಿಯದ ಕಂದಮ್ಮ ನಂದಮ್ಮ ತನಗರಿಯದೆ ತಪ್ಪೊಂದು ಮಾಡುವಳು ಏನೊಂದು ಹರಿಯದ ಕಂದಮ್ಮನ ಗರ್ಭದಲ್ಲಿ ಇರುವುದು ಕಂದಮ್ಮನೆಂದರಿತು ಗರ್ಭದಲ್ಲಿ ಇರುವುದು ಕಂದಮ್ಮನೆಂದು ಅರಿತು ಸಾಕಿ ಸಲಹುವುದು ಯಾರೆಂದು ನಂದಮ್ಮ ಗರ್ಭದಲ್ಲಿ ಇರುವುದು ಕಂದಮ್ಮನೆಂದರಿತು ಸಾಕಿ ಸಲಹುವುದು ಯಾರೆಂದು ನಂದಮ್ಮ ನಂದಮ್ಮಳಾಗುವಳು ಕಂದಮ್ಮ ನಂದಮ್ಮಳಾಗುವಳು ಕೊಂದಮ್ಮ ಎರಡನೇದು ಒಂದು ಪ್ರಾಯದವರು ಗೋಲು ಗುತ್ತಿಕೊಂಡು ಹೋಗುವಾಗ ಬದ್ದ ಒಂದು ಕವನ ನನ್ನ ಕಾಲು ಮುಕ್ಕಾಲು ಪಾಲು ನನ್ನ ನಂಬಿ ನನ್ನ ಜೊತೆಗಿರುವುದು ನನ್ನ ಕಾಲು ಮುಕ್ಕಾಲು ಪಾಲು ನನ್ನ ನಂಬಿ ನನ್ನ ಜೊತೆಗಿರುವುದು ಕಾಲು ಪಾಲು ಮರದ ಕೋಲ ನಂಬಿರುವುದು ನನ್ನ ಕಾಲು ಮುಕ್ಕಾಲು ಪಾಲು ನನ್ನ ನಂಬಿ ನನ್ನ ಜೊತೆಗಿರುವುದು ಕಾಲು ಪಾಲು ಮರದ ಕೋಲ ನಂಬಿರುವುದು ಇನ್ನೊಂದು ನಮ್ಮ ಜೀವನದ ಬಗ್ಗೆ ಮರಣದ ಬಗ್ಗೆ ಸತ್ತು ನೀ ಎತ್ತ ಹೋಗುವೆಯ ಮತ್ತೆ ಬಾರದ ಕಡೆಗೆ ಚಿಂತಿಸಬೇಡ ಸತ್ತು ನೀ ಎತ್ತ ಹೋಗುವೆಯ ಮತ್ತೆ ಬಾರದ ಕಡೆಗೆ ಚಿಂತಿಸಬೇಡ ಮತ್ತೆ ಬರುವರು ನಿನ್ನ ಹೊತ್ತು ತಂದವರು ನಾಲ್ಕನೇದು ಒಂದು ರೈತರಿಗಾಗಿ ಬರೆದಂತ ಒಂದು ಕವನ ಕೋಲೂರಿ ಬಂದ ಮುದುಕ ಕೈಯಲ್ಲಿ ಸನ್ಮಾನದ ಸಾಲು ಕೋಲೂರಿ ಬಂದ ಮುದುಕ ಕೈಯಲ್ಲಿ ಸನ್ಮಾನದ ಸಾಲು ತಲೆಯಲ್ಲಿ ಸಾಲದ ಹೊರೆ ಉತ್ತಮ ರೈತನೆನ್ನುವ ಮೊರೆಗೆ ಅವಕಾಶಕ್ಕೆ ಧನ್ಯವಾದ ಕವನ ವಾಚಿಸಿದಂತಹ ಎಲ್ಲ ಕವಿರತ್ನರಿಗೆ ಅಭಿನಂದನಾ ಪತ್ರ ನೀಡುವಂತಹ ಒಂದು ಸುಸಂದರ್ಭ ಈ ಅಭಿನಂದನಾ ಪತ್ರವನ್ನು ನೀಡಬೇಕು ಅಂತ ಶ್ರೀ ಕಾಳಿಕಾ ಪರಮೇಶ್ವರಿ ವಿಶ್ವಕರ್ಮ ಸಮಾಜ ಸಭಾ ಮಹಿಳಾ ಸಂಘದ ಉಪಾಧ್ಯಕ್ಷೆಯಾದಂತಹ ಶ್ರೀಮತಿ ಭಾನುಮತಿ ಅನಂತಾಚಾರ್ಯರಲ್ಲಿ ಕೇಳಿಕೊಳ್ತೇನೆ ದಯವಿಟ್ಟು ಹಾಗೆ ಮುಂದೆ ವಿರಾಜ್ ಅಡೂರು ಪತ್ರಕರ್ತರಾಗಿ ಇದ್ದುಕೊಂಡು ಸಾಹಿತ್ಯ ಕ್ಷೇತ್ರದಲ್ಲಿ ಇಳಿತಿರುವಂತಹ ವಿರಾಜ್ ಅಡೂರಿಗೆ ಧನ್ಯವಾದಗಳು ಚೇತನ ಕುಂಬ್ಳೆ ಉಪನ್ಯಾಸಕಿಯಾಗಿದ್ದು ಸಾಹಿತ್ಯ ಕ್ಷೇತ್ರದಲ್ಲಿ ಕೃಷಿ ಮಾಡುತ್ತಿರುವಂತಹ ಚೇತನ ಕುಂಬ್ಳೆಯವರಿಗೆ ಧನ್ಯವಾದಗಳು ಮ್ಯಾಜಿಷಿಯನ್ ತೇಜಸ್ವಿನಿ ಕಡೆಂಗೋಲು ಇವರಿಗೆ ಕೂಡ ಧನ್ಯವಾದಗಳು ತಮ್ಮ ಸಾಹಿತ್ಯ ಕೃಷಿ ಇನ್ನಷ್ಟು ಹೆಚ್ಚಾಗಲಿ ಅಂತ ರೀತೇಶ್ ಕಿರಣ ಕಾಟುಕುಕ್ಕೆ ಭರವಸೆ ಮಾಡುತ್ತಿರುವಂತಹ ಕವಿ ರೀತೇಶ್ ಕಿರಣ್ ಕಾಟುಕುಕ್ಕೆ ಅಭಿನಂದನೆಗಳು ಹಾಗೆ ಚುಟುಕು ಕವಿ ಮೌನೇಶ್ ಆಚಾರ್ಯ ಕಡಂಬಾರು ಚುಟುಕು ಸಾಹಿತ್ಯ ಕ್ಷೇತ್ರದಲ್ಲಿ ಇನ್ನಷ್ಟು ಮಿಂಚೆಂಬ ಆರೈಕೆಯೊಂದಿಗೆ ಅಭಿನಂದನೆಗಳು ನಮ್ಮವರಾದಂತಹ ಅಶೋಕ್ ಸಾಮಗ ಉದ್ಯಾವರ ನಮ್ಮ ಬೆನ್ನೆಲುಬು ಅಂತ ಹೇಳ್ಬೋದು ಧನ್ಯವಾದಗಳು ಶಿಕ್ಕುಲಾಲ ಕಣ್ವತೀರ್ಥ ಈಗಾಗಲೇ ತುಳು ಸಾಹಿತ್ಯ ಕ್ಷೇತ್ರದಲ್ಲಿ ಮಿಂಚುತ್ತಿರುವಂತಹ ಒಂದು ಹೆಸರು ಎರಡು ಕವನ ಸಂಕಲನ ಕ್ಷೇತ್ರದ ಆರಾಧ್ಯ ಮಾತೆಗೆ ನಾನು ಈ ನವರಾತ್ರಿ ಸಂದರ್ಭದಲ್ಲಿ ಬರೆದಂತಹ ಒಂದು ಕವನವನ್ನು ವಾಚನ ಮಾಡಿದ್ದೇನೆ ಇದಕ್ಕೆ ನಾನೊಂದು ಭಕ್ತಿಗೀತೆಯ ರಾಗವನ್ನು ಜೋಡಿಸಿದ್ದೇನೆ ತುಳು ಕವನ ತಾತನು ಕಾತನು ಲೇ ಅಮ್ಮ ಕಾತನು ಲೇ
ಕವನ ವಾಚನ ಮಾಡಲಿಕ್ಕೆ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ ದಯಾನಂದ ರೈ ಕಡವಾಜಿ ಇವರನ್ನು. ನನ್ನ ಕವನದ ಶೀರ್ಷಿಕೆ ಬಣ್ಣ ಮತ್ತು ಬದುಕು. ಬಣ್ಣ ಮತ್ತು ಬದುಕು. ಬಾಲ್ಯದಲ್ಲಿ ಅಮ್ಮ ಹೇಳಿದ್ದುಂಟು ಒಳ್ಳೆಯವನಾಗಿ. ಬಾಲ್ಯದಲ್ಲಿ ಅಮ್ಮ ಹೇಳಿದ್ದುಂಟು ಒಳ್ಳೆಯವನಾಗಿ. ಕಥೆಗಳನ್ನು ಬಿಡಿಸಿ ಭಜನೆಗಳ ಕಲಿಸಿ ಸದ್ಭಾವದ ನೆಲೆಗೆ ಸನ್ನಡೆಯ ಬಗೆಗೆ. ಕಥೆಗಳನ್ನು ಬಿಡಿಸಿ ಭಜನೆಗಳ ಕಲಿಸಿ ಸದ್ಭಾವದ ನೆಲೆಗೆ ಸನ್ನಡೆಯ ಬಗೆಗೆ. ಆಟವಾಡಿದೆ ನಾಟಕವಾಡಿದೆ ಬಣ್ಣ ಬಿಟ್ಟು ಕುಡಿದದ್ದು ಇದೆ. ಆಟವಾಡಿದೆ ನಾಟಕವಾಡಿದೆ ಬಣ್ಣ ಬಿಟ್ಟು ಕುಡಿದದ್ದು ಇದೆ. ಪ್ರಶ್ನೆಗಳು ಕಾಣದ ಬಿಡಲಿಲ್ಲ ಮೌನವಾಗಿ. ಪ್ರಶ್ನೆಗಳು ಕಾಡದ ಬಿಡಲಿಲ್ಲ ಮೌನವಾಗಿ. ನಾನು ಒಳ್ಳೆಯವನಾಗುವುದೆಂತು ನಾನು ಒಳ್ಳೆಯವನಾಗುವುದೆಂತು. ರಂಗದಲ್ಲಿ ಬಣ್ಣ ಹಚ್ಚಿದವನೊಬ್ಬ ರಂಗದಲ್ಲಿ ಬಣ್ಣ ಹಚ್ಚಿದವನೊಬ್ಬ ರಾಮನಾದ. ರಂಗದಲ್ಲಿ ಬಣ್ಣ ಹಚ್ಚಿದವನೊಬ್ಬ ರಾಮನಾದ. ಸೀತಾವಲ್ಲಭನೆಂಬ ಬಿರುದೂ ಪಡೆದ. ಸೀತಾವಲ್ಲಭನೆಂಬ ಬಿರುದೂ ಪಡೆದ. ಪರದೆಯಂಚಿಗೆ ನಿಂತು ಸೇರಿದ ಸಿಗರೇಟಿನ ಮೊನೆಯ. ಪರದೆಯಂಚಿಗೆ ನಿಂತು ಸೇರಿದ ಸಿಗರೇಟಿನ ಮೊನೆಯ. ಅವನು ಬಳಿದ ಬಣ್ಣವ ಕಳಚಲು ಸಹಕರಿಸಿದ್ದು ಪ್ರೇಯಸಿ ಎಂಬ ಅನುರಾಗದ ರಸ. ಅವನು ಬಳಿದ ಬಣ್ಣವ ಕಳಚಲು ಸಹಕರಿಸಿದ್ದು ಪ್ರೇಯಸಿ ಎಂಬ ಅನುರಾಗದ ರಸ. ಮನೆಯಲ್ಲಿ ಕಾದಿರುವ ತನ್ನವಳ ವಂಚಿಸಿ. ಮನೆಯಲ್ಲಿ ಕಾದಿರುವ ತನ್ನವಳ ವಂಚಿಸಿ. ಅಮ್ಮ ಹೇಳಿದ್ದುಂಟು ಹರಿಕಥೆಯ ಅಮ್ಮ ಹೇಳಿದ್ದುಂಟು ಹರಿಕಥೆಯ ಕೇಳಲು ಹರಿದಾಸನ ಪಾದಕೆರೆಗಳು. ಅಮ್ಮ ಹೇಳಿದ್ದುಂಟು ಹರಿಕಥೆಯ ಕೇಳಲು ಹರಿದಾಸನ ಪಾದಕೆರೆಗಳು. ಹರಿದಾಸನೇ ಪರನಾರಿಯ ಸೀರೆಯೊಳಗಾವರಿಸಿದ್ದು ನಿಜ ಬದುಕಿನ ತಗ್ಗಂಟು. ಹರಿದಾಸನೇ ಪರನಾರಿಯ ಸೀರೆಯೊಳಗಾವರಿಸಿದ್ದು ನಿಜ ಬದುಕಿನ ತಗ್ಗಂಟು. ನಾನಾದರೂ ಶ್ರೀರಾಮನಂತೆ ಬಹಳ ಒಳ್ಳೆಯವನಾಗಬೇಕಿತ್ತು. ನಾನಾದರೂ ಶ್ರೀರಾಮನಂತೆ ಬಹಳ ಒಳ್ಳೆಯವನಾಗಬೇಕಿತ್ತು. ಯಾಕೋ ಬಿಡಲಿಲ್ಲ ವಿಷಯಾಸಕ್ತಿಗಳ ನಂಟು. ಯಾಕೋ ಬಿಡಲಿಲ್ಲ ವಿಷಯಾಸಕ್ತಿಗಳ ನಂಟು. ಬದುಕಲೇಬೇಕಾದ ಮಿಥ್ಯೆಗಳ ಸಖ್ಯ. ಬದುಕಲೇಬೇಕಾದ ಮಿಥ್ಯೆಗಳ ಸಖ್ಯ. ಬದುಕೂ ಬೇಕೆಂಬ ನಿರ್ದಾಕ್ಷಿಣ್ಯದ ಸಿಂಹಮುಖ. ಬದುಕೂ ಬೇಕೆಂಬ ನಿರ್ದಾಕ್ಷಿಣ್ಯದ ಸಿಂಹಮುಖ. ಸಾತ್ವಿಕತೆ ಅನ್ನೋದು ಹಲ್ಲು ಕಿತ್ತ ಹಾವಿನಂತೆ ಅದು ಬುಸುಬಿಡಲು ಮಾತ್ರ. ಅದು
ಉಸುಗುಡಲು ಮಾತ್ರ. ನನಗೇನೂ ತಿಳಿದಿಲ್ಲ ಆದರೆ ನಟಿಸುವೆ, ನನಗೇನೂ ತಿಳಿದಿಲ್ಲ ಆದರೆ ನಟಿಸುವೆ. ಅಧಿಕಾರಕ್ಕಾಗಿ, ಅಂಗೀಕಾರದ ಒಲವಿಗಾಗಿ, ಅಧಿಕಾರಕ್ಕಾಗಿ, ಅಂಗೀಕಾರದ ಒಲವಿಗಾಗಿ. ಬಣ್ಣ ಹಚ್ಚದೆಯೇ ಬಲಸುಬಗನಂತೆ, ಬಣ್ಣ ಹಚ್ಚದೆಯೇ ಬಲಸುಬಗನಂತೆ. ಹರೆಯ ಕುಂದಿದೆಗೆಂದು ನನ್ನೊಳಗಿನ ಮನಸ್ಸು ಹೇಳುವುದುಂಟು, ಆಗಾಗ ತಳಿಮಳಿಸುವುದುಂಟು. ಸುಪ್ತ ಭಾವಗಳು ಆಗಾಗ ತಳಮಳಿಸುವುದುಂಟು. ಒಳ್ಳೆಯವನಾಗೆಂದು ಹೇಳಿ ಎಚ್ಚರಿಕೆಯನ್ನಿತ್ತು, ಒಳ್ಳೆಯವನಾಗೆಂದು ಹೇಳಿ ಎಚ್ಚರಿಕೆಯನ್ನಿತ್ತು. ನನ್ನಮ್ಮನ ಆತ್ಮ ಮತ್ತೆ ಧ್ವನಿಯೆತ್ತಿದಂತೆ, ನನ್ನಮ್ಮನ ಆತ್ಮ ಮತ್ತೆ ಧ್ವನಿಯೆತ್ತಿದಂತೆ. ಈಗ ಆ ಹಳೆಯ ಹರಿಗತಿಗೂ ಅರ್ಥವಿಲ್ಲ, ಈಗ ಆ ಹಳೆಯ ಹರಿಗತೆಗೂ ಅರ್ಥವಿಲ್ಲ. ಅಮ್ಮನ ಮಗ ನಾನೆಂಬ, ಅಮ್ಮನ ಮಗನೆಂಬ ನಾನು ಒಳ್ಳೆಯವನೋ ಕೆಟ್ಟವನೋ ನನಗೇ ತಿಳಿದಿಲ್ಲ. ಅಮ್ಮನ ಮಗನ ಮಗನೆಂಬ ನಾನು ಒಳ್ಳೆಯವನೋ ಕೆಟ್ಟವನೋ ನನಗೇ ತಿಳಿದಿಲ್ಲ. ನಟನೆಯಲ್ಲೇ ಸಾಗಿದೆ ಬದುಕು, ನಟನೆಯಲ್ಲೇ ಸಾಗಿದೆ ಬದುಕು. ಬಣ್ಣ ಮಾಸದಂತೆ ಮರುಗ ಹುಟ್ಟದಂತೆ, ಬಣ್ಣ ಮಾಸದಂತೆ ಮರುಗ ಹುಟ್ಟದಂತೆ. ಅಮ್ಮ ಹೇಳಿದ್ದು ಬದುಕು ಕಲಿಸಿದ್ದು ಅಜೀರ್ಣವಾಗಿ ಉಳಿದಿದೆ ಜಲೋಧರವಾದೆಯಂತೆ. ಅಮ್ಮ ಹೇಳಿದ್ದು ಬದುಕು ಕಲಿಸಿದ್ದು ಅಜೀರ್ಣವಾಗಿ ಉಳಿದಿದೆ ಜಲೋಧರವಾದೆಯಂತೆ. ಅಂಕ ಕೊಡುವವನ ಕಣ್ಣು ತಪ್ಪಿಸಲೆಂತು, ಅಂಕ ಕೊಡುವವನ ಕಣ್ಣು ತಪ್ಪಿಸಲೆಂತು. ಪರದೆ ಸರಿದಾಗಲೇ ತಿಳಿಯಬಹುದು ನನ್ನಂಕದ ಬಾತ್. ಅಂಕ ಕೊಡುವವನ ಕಣ್ಣು ತಪ್ಪಿಸಲೆಂದು ಪರದೆ ಸರಿದಾಗಲೇ ತಿಳಿಯಬಹುದು ನನ್ನಂಕದ ಬಾತು. ನಾನೀಗ ಹೇಳುವುದೊಂದೇ, ನನ್ನ ಮಗನಿಗೆ ಒಳ್ಳೆಯವನಾಗೆಂದು ಸಜ್ಜನರ ಸೇರೆಂದು. ನಾನೀಗ ಹೇಳುವುದೊಂದೇ, ನನ್ನ ಮಗನಿಗೆ ಒಳ್ಳೆಯವನಾಗೆಂದು ಸಜ್ಜನರ ಸೇರೆಂದು. ಧನ್ಯವಾದಗಳು. ಶ್ರೀಮತಿ ಸುಶೀಲಾ ಪದ್ಯಾಣ ಇವರನ್ನು ವೇದಿಕೆ ಹೊಮ್ಮಿಸ್ತಾ ಇದ್ದೇನೆ. ವೃತ್ತಿಯಲ್ಲಿ ನವಜೀವನ ಹೈಸ್ಕೂಲಲ್ಲಿ ಉಪನ್ಯಾಸಕಿಯಾಗಿದ್ದುಕೊಂಡು ಈಗಾಗಲೇ ತಮ್ಮ ಕಾಲೇಜು ದಿನಗಳಲ್ಲಿ ಮಂಗಳು ಆಕಾಶವಾಣಿಯಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ನೀಡಿ ಇದೀಗ ಮಹಿಳಾ ಪರ ಚಿಂತಕಿಯಾಗಿಯೂ ಹಾಗೆ ಹತ್ತು ಹಲವು ಸಾಹಿತ್ಯ ಪ್ರಕಾರಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡ ಅತ್ಯುತ್ತಮ ಕವಿಯತ್ರಿ. ಸ್ಥಳೀಯ ಕಾಳಿಕಾ ಪರಮೇಶ್ವರಿಯ ಪಾದಾರವಿಂದಗಳಲ್ಲಿ ಒಡಮಡುತ್ತಾ ಸಹೃದಯ ಬಂಧುಗಳಿಗೆಲ್ಲ ಶಿರವಾಗಿ ವಂದಿಸ್ತಾ ನನ್ನ ಕವನವನ್ನು ತಮ್ಮ ಮುಂದಿಡಲು ಬಯಸುತ್ತೇನೆ. ಕವನದ ಶೀರ್ಷಿಕೆ ನಿರೀಕ್ಷೆ. ಮಿದು ಮನದ ತಳದೊಳಗೆ ಬಯಕೆಗಳು ತಿಸಿಲೊಡೆದು ಭಾವ ಪರಿಪೂರ್ಣತೆಗೆ ಕಾಯುತ್ತಿರುವುದು. ಮಿದು ಮನದ ತಳದೊಳಗೆ ಬಯಕೆಗಳು ತಿಸಿಲೊಡೆದು ಭಾವ ಪರಿಪೂರ್ಣತೆಗೆ ಕಾಯುತ್ತಿರುವುದು. ಕಳೆದಿರುವ ನಿನ್ನೆಗಳು ಬರಲಿರುವ ಇಂದಿನ ಬದುಕಿರುವ ಇಂದಿನಲ್ಲಿ ಬರಲಿರುವ ನಾಳೆಗೆ ಕಾಯುತ್ತಿರುವುದು. ಕಳೆದಿರುವ ನಿನ್ನೆಗಳು ಬದುಕಿರುವ ಇಂದಿನಲ್ಲಿ ಬರಲಿರುವ ನಾಳೆಗಳಿಗೆ ಕಾಯುತ್ತಿರುವುದು. ಬಾಲ್ಯಕಾಲದ ದಿನವು ಬದುಕು ಬಲು ಹಗುರಾಗಿ ಬರಲಿರುವ ಯೌವನದ ಕನಸುಗಳು ನೆನಸಿಗೆಗೆ ಕಾಯುತ್ತಿರುವುದು. ಬಾಲ್ಯಕಾಲದ ದಿನವು ಬದುಕು ಬಲು ಹಗುರಾಗಿ ಬರಲಿರುವ ಯೌವನದ ಕನಸುಗಳು ನೆನಸಿಕೆಗೆ ಕಾಯುತ್ತಿರುವುದು. ಮುಂದೆ ಬವಣೆಯ ಬಾಳು ನಿತ್ಯವೂ ಹಲತೆರನಗೋಳು. ಮುಂದೆ ಬವಣೆಯ ಬಾಳು ನಿತ್ಯವೂ ಹಲತೆರನಗೋಳು. ದೂರ ತೀರದ ಪಯಣಕ್ಕೆ ಕಾಯುತ್ತಿರುವುದು. ದೂರ ತೀರದ ಪಯಣಕ್ಕೆ ಕಾಯುತ್ತಿರುವುದು. ಬದುಕಬೇಕೆನ್ನುವ ಆಸೆ ಬಾಳಲಾರದ ವಶಕ್ಕೆ. ಬದುಕಬೇಕೆನ್ನುವ ಆಸೆ ಬಾಳಲಾರದ ವಶಕ್ಕೆ. ಮುಂದೇನೋ ಮುಂದೇನೋ ಕಾಯುತ್ತಿರುವುದು. ಮುಂದೇನೋ ಮುಂದೇನೋ ಕಾಯುತ್ತಿರುವುದು. ಜೀವ ತಂತುವು ಮಿಡಿದು ಹೇಳಿ ನಿಂತು ಮಿಡಿದು. ಜೀವ ತಂತುವು ಮಿಡಿದು ಹೇಳಿ ನಿಂತು ಮಿಡಿದು. ಬಾಳ ಕೊನೆಯ ಫಸಲಿಗಾಗಿ ಕಾಯುತ್ತಿರುವುದು. ಬಾಳ ಕೊನೆಯ ಫಸಲಿಗಾಗಿ ಕಾಯುತ್ತಿರುವುದು. ಜೀವ ಭಾವದೊಳಗೆ ಸೇರಿ ಭಾವ ಜೀವದೊಳಗೆ ಸೇರಿ. ಜೀವ ಭಾವದೊಳಗೆ ಸೇರಿ ಭಾವ ಜೀವದೊಳಗೆ ಸೇರಿ. ಇಹಪರ ದೈಕ್ಯತೆಗೆ ಕಾಯುತ್ತಿರುವುದು. ಇಹಪರ ದೈಕ್ಯತೆಗೆ ಕಾಯುತ್ತಿರುವುದು. ಬಾಳ ಕೊನೆಯ ನಿಂತು ನೆನಪುಗಳ ಸರಮಾಲೆ. ಬಾಳ ಕೊನೆಯ ನಿಂತು ನೆನಪುಗಳ ಸರಮಾಲೆ. ಒಂದರ ಹಿಂದೊಂದು ಸರದಿಗಾಗಿ ಸದಾ ಕಾಯುತ್ತಿರುವುದು. ಒಂದರ ಹಿಂದೊಂದು ಸರದಿಗಾಗಿ ಸದಾ ಕಾಯುತ್ತಿರುವುದು. ಅವಕಾಶಕ್ಕಾಗಿ ಧನ್ಯವಾದ. ಕವಿತಾ ನೀನಿಲ್ಲದೆ ನಾನಿಲ್ಲದಾಗಲೇ ಬಾ ಬೆಳಿಗ್ಗೆ ಕವಿತಾ.
ಬರುವೆ ಎಂದು ಸೂಕ್ಷ್ಮತೆಯಿಂದಿರುವನು ಬಾ ಬೆಳಿಗ್ಗೆ ಕವಿತಾ. ಕೈ ಬಿಡದಿರು ಈ ಲಲಿತ ಪುತ್ರಿಯನೆಂದು ನಿನ್ನಲೇ ಲೀನವಾಗಿ ಹೇಳು ಬಾ ಬೆಳಿಗ್ಗೆ ಕವಿತಾ. ಕೈ ಬಿಡದಿರು ಈ ಲಲಿತ ಪುತ್ರಿಯನೆಂದು ನಿನ್ನಲೇ ಲೀನವಾಗಿ ಹೇಳು ಬಾ ಬೆಳಿಗ್ಗೆ ಕವಿತಾ. ಅವಕಾಶಕ್ಕಾಗಿ ಧನ್ಯವಾದಗಳು. ಕವಿಗೋಷ್ಠಿಯ ಕೊನೆಯಲ್ಲಿ ಎರಡು ಅಚ್ಚರಿಗಳಿದೆ. ಆವಾಗಲೇ ಹೇಳಿದ್ದೆ, ಮಕ್ಕಳಿಗೆ ಸಾಹಿತ್ಯದ ಒಂದು ಅಭಿರುಚಿಯನ್ನು ಹತ್ತಿಸಿ, ಆ ಒಂದು ಪ್ರತಿಸ್ಪಂದನೆಯ ಒಂದು ಗುಣವನ್ನು ಬೆಳೆಸಿ ಅಂತ. ಇವಾಗ ಕವನ ಓದಲಿಕ್ಕೆ ಇಬ್ಬರು ಪುಟಾಣಿಗಳು ಬರ್ತಾ ಇದ್ದಾರೆ. ಅವರ ಹೆತ್ತವರಿಗೆ ನಾನು ನಿಜಕ್ಕೂ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೇನೆ. ಅದ್ಯಂತ ಆಡೋರು ಐದನೇ ಕ್ಲಾಸ್ನ ಬೋರ ಇದೀಗ ವೇದಿಕೆಯಲ್ಲಿ ತನ್ನ ಒಂದು ಕವನ ವಾಚನ ಮಾಡಲಿಕ್ಕೆ ಬರ್ತಾ ಇದ್ದಾನೆ. ವಿದ್ಯಾಭಾರತಿ ವಿದ್ಯಾಸಂಸ್ಥೆ ಅಡೂರಿನಲ್ಲಿ ಐದನೇ ಕ್ಲಾಸ್ನ ಕಲಿತಿರುವಂತಹ ಆದ್ಯಂತ ಅಡೂರ್ ಐದಂತರಾತಿ ವಿದ್ಯಾಭಾರತಿ ವಿದ್ಯಾಲಯ ಆಡುವುದು ಕಾಸರಗೋಡು ಜಿಲ್ಲೆ. ಕವನದ ಹೆಸರು ನಮ್ಮ ಹಬ್ಬಗಳು. ಹಬ್ಬದಂದು ಎಲ್ಲ ಸೇರಿ ನಾವು ಭಜನೆ ಮಾಡುವ ನಂಬಿದಂಥ ದೇವರನ್ನು ಭಕ್ತಿಯಿಂದ ಸ್ತುತಿಸುವ ನವರಾತ್ರಿಯ ದಿನ ಬೇಗ ಎದ್ದು ನವದುರ್ಗೆಯರ ಸ್ಮರಿಸುವ ಶಿವರಾತ್ರಿಯ ದಿನ ಜಾಗರಣೆ ಮಾಡಿ ಶಿವನನ್ನು ಭಜಿಸುವ ಡೊಳ್ಳು ಹೊಟ್ಟೆ ಗಣಪನ ಚೌತಿ ಹಬ್ಬ ಮಾಡುವ ಕಾಯಿ ಕಡುಬು ಕಜ್ಜಾಯವನ್ನು ಎಲ್ಲ ಸೇರಿ ತಿನ್ನುವ ಎಣ್ಣೆ ಸ್ನಾನ ಗೋಪೂಜೆ ಮಾಡುವಂಥ ಹಬ್ಬವು ಬಲಿಯ ಕರೆದು ಕುಣಿಯುವಂಥ ದೀಪಾವಳಿ ಹಬ್ಬವು ಹಬ್ಬದಂದು ಎಲ್ಲ ಸೇರಿ ನಾವು ಭಜನೆ ಮಾಡುವ ನಂಬಿದಂಥ ದೇವರನ್ನು ಭಕ್ತಿಯಿಂದ ಸ್ತುತಿಸುವ ಅವಕಾಶ. ಮತ್ತೊಬ್ಬ ಪೌರ ಹತ್ತನೇ ಕ್ಲಾಸ್ನಲ್ಲಿ ಕಲಿತಿರುವಂತಹ ಕರ್ಟ್ ಬುಕ್ಕೆಯ ಅಭಿಲಾಷ್ ಪೆರ್ಲ
ತನ್ನೊಂದು ಕವನವನ್ನು ವಾಚನ ಮಾಡಲಿಕ್ಕೆ ಬರ್ತಿದ್ದೇನೆ. ಅಭಿಲಾಷ್ ಪೆರ್ಲ, 10ನೇ ಕ್ಲಾಸು, ಕಟು ಮುಖೇಶ್. ನಾನು ಓದುವ ಕವನ ಹೆಸರು ಬಾಮಳೆ. ಬಾಮಳೆ ಇಳೆಯ ನೋಡು ಹಸಿರು ಹೊದಿಕೆ ಜಾರಿದೆ, ಹಸಿದ ರೈತನ ಕುಸಿದ ಮನಸ್ಸಿಗೆ ದಿಕ್ಕು ತೋಚದಾಗಿದೆ. ಹಸಿರು ರೈತನ ಕುಸಿದ ಮನಸ್ಸಿಗೆ ದಿಕ್ಕು ತೋಚದಾಗಿದೆ. ಬರುವ ಕೈಲು ಕೈಗೆ ಇಲ್ಲ, ಬಯಲು ಎಲ್ಲ ಒಣಗಿದೆ. ಕೆರೆಯ ನೀರು ತೊರೆಯ ನೀರು ಈಗ ತಾನೇ ಬತ್ತಿದೆ. ಬರುವ ಕೊಯ್ಲು ಕೈಗೆ ಇಲ್ಲ, ಬಯಲು ಎಲ್ಲ ಒಣಗಿದೆ. ಕೆರೆಯ ನೀರು ತೊರೆಯ ನೀರು ಈಗ ತಾನೇ ಬತ್ತಿದೆ. ಅಂದು ಬಿಡದೆ ಸುರಿದ ನೀನು ರೋಗ ರುಜಿನ ಹಬ್ಬಿದೆ. ಅಂದು ಬಿಡದೆ ಸುರಿದ ನೀನು ರೋಗ ರುಜಿನ ಹಬ್ಬಿದೆ. ಅಸಲು ಫಸಲು ಕಳೆದು ಹೋಗಿ ಕಣ್ಣು ಬಿಟ್ಟು ನೋಡಿದೆ. ಅಸಲು ಫಸಲು ಕಳೆದು ಹೋಗಿ ಕಣ್ಣು ಬಿಟ್ಟು ನೋಡಿದೆ. ಸಾಕು ನಿನ್ನ ಮೀನ ಮೇಷ ಇನ್ನು ಎಷ್ಟು ದಿನ ಕಾದಿದೆ. ದುಡಿದ ಹೃದಯ ಮಡಿದ ಪೈರು ಇನ್ನು ನೋಡು ಕಣ್ಣೀರ ಹಾಕಿದೆ. ನೋಡಿ ಕಣ್ಣೀರ ಹಾಕಿದೆ. ಒಮ್ಮೆ ಬಂದು ನಮ್ಮ ನೋಡು ಮನಸ್ಸು ಎಲ್ಲ ಸುಟ್ಟಿದೆ. ತಪ್ಪು ಎನ್ನ ಕ್ಷಮಿಸು ತಾಯೆ ಅರಿತು ಹನಿಯ ಬೇಡಿದೆ. ಅರಿತು ಹನಿಯ ಬೇಡಿದೆ. ಧನ್ಯವಾದಗಳು. ಈ ಮೂರನೇ ಹಂತದ ಕವಿಗೋಷ್ಠಿಯಲ್ಲಿ ಹೋಗ್ತಾ ಇರ್ತಾ ಇದೆ. ಇದರಿಗೆ ಕವಿಗೋಷ್ಠಿಯಲ್ಲಿ ಭಾಗವಹಿಸಿ ಕವಿ ರತ್ನರಿಗೆ ಅಭಿನಂದನಾ ಪತ್ರ ನೀಡಬೇಕು. ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಮಿಂಚುತ್ತಿರುವಂತಹ ಪ್ರತಿಭೆ ಶ್ವೇತಾ ಖಜೆ, ಇವರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಆಕಾಶವಾಣಿಯಲ್ಲಿ ಉಪನ್ಯಾಸಕಿಯಾಗಿಯೂ ಕೂಡ ಕೆಲಸ ಮಾಡುತ್ತಿರುವಂತಹ ಸುಶೀಲಾ ಪಾತ್ಯಾಳ ಅವರಿಗೆ ಧನ್ಯವಾದಗಳು. ಪುಟಾಣಿ ಅಭಿಲಾಷ್ ಬೆಲ್ಲ, ಇವರಿಗೂ ಧನ್ಯವಾದಗಳನ್ನು ಸಲ್ಲಿಸಿದ್ದೇವೆ. ನಯನ ಆಚಾರ್ಯ ಕೋಟೆಕರ್, ಇವರಿಗೂ ಅಭಿನಂದನೆಗಳು. ಶ್ರೀ ದಯಾನಂದರೇ ಕಡವಾಚೆ, ಇವರು ಕೂಡ ಅಭಿನಂದನೆಗಳು ಸರ್. ಅದ್ಯಂತ ಅಡೂರು ಪುಟಾಣಿ, ಅದ್ಯಂತ ಅಡೂರು ಇವರಿಗೂ ಕೂಡ ಉಜ್ವಲ ಭವಿಷ್ಯ ನಡೆಸುತ್ತಾ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಸ್ವಲ್ಪ ಜನಸ್ಪಂದನೆ ಕಮ್ಮಿ. ಆದರೆ ಕವನ ಯಾಕೆ ಬೇಕು, ಸಾಹಿತ್ಯ ಯಾಕೆ ಬೇಕು ಅಂತ ಹೇಳಿದ್ರೆ, ನಾವು ಒಂದು ಹಬ್ಬವನ್ನು ಆಚರಿಸ್ಬೋದು, ಆಚರಿಸೋದು ಬೇರೆ ಸಂಭ್ರಮಿಸೋದು ಬೇರೆ. ಕವನ ಅಂತ ಹೇಳಿದ್ರೆ ನಾವು ಕೇವಲ ಜೀವಿಸೋದಲ್ಲ, ಆ ಜೀವನವನ್ನು ಜೀವಿಸೋದು ಮಾತ್ರ ಅಲ್ಲ, ಅದನ್ನು ಸಂಭ್ರಮಿಸುವ ಒಂದು ರೀತಿ ಈ ಕವನ, ಈ ಕಥನ, ಈ ಸಾಹಿತ್ಯ. ಇಂಥ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರದ್ದು ಬೆಂಬಲ, ತಮ್ಮ ಒಂದು ಗಮನ, ತಮ್ಮ ಒಂದು ಆಸಕ್ತಿ ಸದಾ ಕಾಲ ಇರಬೇಕು ಅಂತ ಹೇಳ್ತಾ ನಾವು ಕೊನೆ ಹಂತದ ಒಂದು ಕವಿಗೋಷ್ಠಿ ಅಂತ ನಾವು ಸಾಕ್ತಾ ಇದ್ದೇವೆ. ಮೊದಲಿಗೆ ಶ್ರೀಧರ ನಾಯಕ ಕುಕ್ಕಿಲ ಇವರನ್ನು. ನಾನೊಂದು ಕಥನ ಕವನವನ್ನು ರಚನೆ ಮಾಡಿದ್ದೇನೆ. ಕಾಯಕ ನಿಷ್ಠೆ ಎಂಬುದು ಈ ಕವನದ ಶೀರ್ಷಿಕೆ. ಇದನ್ನು ಧರಣಿ ಮಂಡಲ ಪದ್ಯದ ದಾಟಿಯಲ್ಲಿ ಹಾಡಬಹುದಾಗಿದೆ, ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೆ. ಭರತ ಭೂಮಿಯ ದಕ್ಷಿಣದ ಕರುನಾಡೊಲೊಂದು ಊರದು ಚೆಳು ತುಂಬಿ ದವಸ ಧಾನ್ಯಕ್ಕೆ ಹೆಸರು ಪಡೆದ ನಾಡದು. ಕಣ್ಣ ನೋಟಕ್ಕೆ ಮೀರಿ ನಿಂತಿಹ ಹಸುರು ಪಚ್ಚೆಯ ಹೊಲಗಳು, ಉರಿವ ಬಿಸಿಲಿಗೂ ಬತ್ತಿ ಹೋಗದೆ ತುಂಬಿ ಹರಿಯುವ ಕೆರೆಗಳು. ಧರಣಿ ಸದನಳ ನಳಿಸುತ್ತಿರಳು ಕಾರಣನು ಸೋಮರಾಯನು, ಬಂಜೆ ನೆಲವನು ಬಸುರುಗೊಳಿಸುವ ತುಡಿತದ ಛಲಗಾರನು. ಕ್ಷಣವು ಕೂರದೆ ದಣಿವು ಕಾಣದೆ ದುಡಿವ ಹೊಲದಲ್ಲಿ ನಿತ್ಯವು, ಬಣವೆ ಏರಿಸಿ ಕಣಜ ತುಂಬಿಸಿ ನುಡುವನೊಂದು ಸತ್ಯವು. ನಾಲ್ಕು ಊರಳು ಮೇಲು ಪಂಕ್ತಿಯ ಮನ್ನಣೆ ಸಾಹುಕಾರಗೆ, ದಾನ ಧರ್ಮಕ್ಕೆ ಕೊರತೆ ಕಾಣದೆ ಕೊಡುವನು ಸಹಜೀವಿಗೆ. ಹೊಲದಿ ಕಾಯಕ ಊರ ನಾಯಕ ಅನ್ಯ ಗೊಡವೆಗೆ ಇಲ್ಲದೆ, ಸಕಲ ಭಾಗ್ಯಕ್ಕೆ ಹಿಗ್ಗಿ ಬೀಗದೆ ದುಡಿವ ಅರಕ್ಷಣ ನಿಲ್ಲದೆ. ಪರಮ ಪತಿವ್ರತೆ ಸರಳ ಸಜ್ಜನೆ ಸುಗುಣೆ ಸುಂದರಿ ಪತ್ನಿಯು, ಒಡವೆ ವಸ್ತ್ರಕ್ಕೆ ಮನವು ಸೋಲದ ಗುಣವು ಪತಿಗೆ ಶಕ್ತಿಯು. ಹಟ್ಟಿ ತುಂಬಿದೆ ಹಾಲು ನೀಡುವ ರಾಸು ಹತ್ತು ಕರುಗಳು, ಒಡನೆ ಸುಖ ಸೌಭಾಗ್ಯ ಹೆಚ್ಚಿಸೆ ಗಪ್ಪ ತುಂಬಿದ ಹಸುಗಳು. ಯಾರೇ ಬಂದರು ಸೋಮರಾಯನ ಮನೆಯ ಅನ್ನದ ಛತ್ರವು, ನಿರುತ ನಡೆಯುವ ಭೂರಿ ಭೋಜನ ಒಡನೆ ಮಜ್ಜಿಗೆ ವೀಳ್ಯವು. ವರುಷ ಉರುಳಲು ಕಳೆದುಕೊಂಡನು ಶಕ್ತಿ ತುಂಬಿದ ಹರೆಯವ, ಹರುಷದಿಂದಲೇ ಕುವರೀವರು ಪಡೆದ ರಾಶಿ ಅಧಿಕಾರವ. ಶ್ರಮದ ದಣಿವನು ಒಂದು ಅರಿಯದ ರೆಟ್ಟೆ ಮುರಿಯದ ಮಕ್ಕಳು, ಭ್ರಮೆಯ ಲೋಕದಿ ತನುವ ಬೆಳೆಸುತ್ತ ಕಟ್ಟೆ ಕೇರಿಯ ಸುತ್ತಲೂ. ಪುತ್ರರೀವರು ಹೊಲದ ಕಾರ್ಯದ ಇಳಿತು ಗೊಡವೆಯೇ ಇಲ್ಲದೆ, ಮಧಿರ ವ್ಯಸನವು ಜುಗರಿ ಆಟವು ನಿರತ ರೀತಿಮತಿ ಇಲ್ಲದೆ. ದುರುಳ ಜನ ಸಹವಾಸ ಜೊತೆಗೆ ಜಾರ ಸ್ತ್ರೀ ಸುಖ ಬಯಸುತ್ತ, ಮನೆಯ ಮಡದಿಯ ಹಡೆದ ಮಕ್ಕಳ ಮಾತು ಮಾತಿಗೆ ಬಡಿಯುತ್ತ, ಪರಮ ಸುಖ ಸೌಭಾಗ್ಯವೆಲ್ಲವೂ ನಾಶದಂಚಿಗೆ ಸಾಗಲು, ಇರುವ ಭೂಮಿಯ ಒಡೆದು ಮಾರುತ ಕುಡಿದು ಕುಡಿದು ತೇಗಲು. ಸೋಮರಾಯನ ಹೆಸರು ಕೀರ್ತಿಯು ಮಾಸಿಯೆಲ್ಲವೂ ಹೋಯಿತು, ಇರಲು ಮುಳಿದಿಹ ಮನೆಯು ಅಡಿ ಸಹ ಪರರ ಎರವಲು ಆಯಿತು. ಮರಳಿ ಮರಳಿ ಬರುವ ಕಷ್ಟಕ್ಕೆ ದುರುಳತನವೆಂದರಿಯುತ, ಮನವು ಮರುಗಿ ಹೃದಯ ಕರಗಿ ದುಡಿವ ಆಸೆ ಮೂಡುತ್ತ, ಬೀಳು ಭೂಮಿಯ ಗೇಣಿ ಪಡೆದು ಸೇರಿ ಎಲ್ಲರೂ ದುಡಿಯಲು, ನೀಚ ವಿಷಯದ ಪರಿವೆಯಿಲ್ಲದೆ ಕಾಯಕಕ್ಕೆ ಎದೆ ಮಿಡಿಯಲು. ಪಾಳು ನೆಲದಲ್ಲಿ ಸಾಲು ಸಾಲು ಗೆಣಸು ಮೆಣಸು ಧಾನ್ಯವು ಬೆಳೆದು ಹರುಷದಿ ಭುವಿಯು ಬೀಗಲು ಮನದಿ ತೃಪ್ತಿಯ ಭಾವವು. ಯೂಟ್ಯೂಬ್ ಮುಂತಾದ ಸಾಮಾಜಿಕ ಜಾಲತಾಣದಲ್ಲಿ ಅವುಗಳನ್ನು ಹರಿ ಬಿಡುತ್ತಾ ಎಲ್ಲ ಕಾಲ ಎಲ್ಲರಿಗೂ ತಮ್ಮ ಒಂದು ಸಾಹಿತ್ಯ ಪ್ರಕಾರವನ್ನು ಪರಿಚಯಿಸುತ್ತಿರುವಂತಹ ಒಬ್ಬ ಕಲಾವಿದ. ಇತ್ತೀಚೆಗಷ್ಟೇ ಮನದ ಮುಗಿಲ ಮಲ್ಲಿಕೆ ಎಂಬ ಕವನ ಸಂಕಲನ ಮೂಲಕ ಸಾಹಿತ್ಯ ಕ್ಷೇತ್ರಕ್ಕೆ ದಾಂಗುಡಿಟ್ಟಂತಹ ಮಣಿರಾಜ್ ವಂತಿಚಾರ್ ಇವರನ್ನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದಾನೆ. ಸಾಮವೇದ ನವನ್ಮೂರ್ತಿಯ ಸ್ವಾಮಿ ಅಂತ ಹೇಳುವ ಮಳೆಯಲ್ಲಿ ಭಕ್ತಿ ಗೀತೆಯನ್ನು ಕನ್ನಡದಲ್ಲಿ ಬರೆದಿದ್ದೇನೆ. ಅದನ್ನೀಗ ನಿಮ್ಮ ಮುಂದೆ ಹಾಡಲು ಇಚ್ಛಿಸುತ್ತೇನೆ. ಸಾಮವೇದ ನಾಲಿಗೆಯಲ್ಲಿ ನುಡಿಸಿದ ನನ್ನ ಮಗುವಂತೆ ಕೈ ಹಿಡಿದು ನಡೆಸಿದ,
ಸಾಮವೇದ ನಾಲಿಗೆಯಲ್ಲಿ ನುಡಿಸಿದ ನನ್ನ ಮಗುವಂತೆ ಕೈ ಹಿಡಿದು ನಡೆಸಿದ ತತ್ವಮಸಿ ನೀನೇ ನಿತ್ಯ ಸತ್ಯಧಯನಿದೆಯೇ ಹನಿ ಕಂಬನಿಯ ಒರೆಸುವಂತ ಕಲಿಯುಗವರದ ಇರುಮುಡಿ ತುಂಬಲು ದುರಿತವ ತೊಲಗಿಸು ಇಹ ಪರ ಶಾಂತಿ ಇತ್ತು ಸುಕೃತವ ಕರುಣಿಸು ಮನಸೆನ್ನುವ ಹುಲಿ ಮೇಲೆ ಏರಿತು ಜನ್ಮ ಶನಿ ಕಳೆದು ಸರಿದಾರಿ ತೋರಿಸು ಸಾಮವೇದ ನಾಲಿಗೆಯಲ್ಲಿ ನುಡಿಸಿದ ನನ್ನ ಮಗುವಂತೆ ಕೈ ಹಿಡಿದು ನಡೆಸಿದ ಹರಿರಾಗ ಸಾರವೇ ಶಿವ ತೇಜೋ ರೂಪವೇ ಕಲಿಗಾಲ ಪ್ರತ್ಯಕ್ಷ ದೈವವೇ ಮಂಜಿನ ಮಳೆ ಸುರಿವ ಕಪೂರ ಕಡಲು ನಡುವೆ ಶೋಭಿಸುವ ಹೊನ್ನಿನ ಬೀಡು ಮಂಜಿನ ಮಳೆ ಸುರಿವ ಕಪೂರ ಕಡಲು ನಡುವೆ ಶೋಭಿಸುವ ಹೊನ್ನಿನ ಬೀಡು ಬದುಕಿನ ಕರಿಮನೆಯು ಕಠಿಣವೋ ಸ್ವಾಮಿ ಭವಬಂಧನದ ಬೆಟ್ಟ ಏರಿಸು ಕಲಿಯುಗದಲ್ಲಿ ಧರೆಗೆ ಬಂದ ಪರಮಾಪ್ತ ದೇವನೆ ನಿನ್ನ ಜೀವನ ಸಾಮವೇದ ನಾಲಿಗೆಯಲ್ಲಿ ನುಡಿಸಿದ ನನ್ನ ಮಗುವಂತೆ ಕೈ ಹಿಡಿದು ನಡೆಸಿದ ಸನ್ಯಾಸಿ ರೂಪನೆ ಸಂಗೀತ ಪ್ರಿಯನೆ ಸಿಂಧೂರ ವರ್ಣನೆ ಸ್ವಾಮಿ ಹೂಮಣೆ ಸುರಿವವನ ನಿತ್ಯ ನಿರ್ಮಲ ಏಕತೆ ಸಾರ್ವಭೂಮಿ ಸ್ವರ್ಗ ದೇಗುಲ ಹೂಮಣೆ ಸುರಿವವನ ನಿತ್ಯ ನಿರ್ಮಲ ಏಕತೆ ಸಾರ್ವಭೂಮಿ ಸ್ವರ್ಗ ದೇಗುಲ ಕಷ್ಟದ ಕಳ್ಳು ನುಳ್ಳು ಹಾತಿಯ ನಮಗೆ ಹೂವಾ ಮೆತ್ತೆಯಾಗಿ ನೀಡುವ ಕಷ್ಟದ ಕಲ್ಲು ಮುಳ್ಳು ಹಾದಿಯ ನಮಗೆ ಹೂಮೆತ್ತೆಯಾಗಿ ಸ್ವಾಮಿ ನೀಡುವ ಒಡಲಲ್ಲಿ ತಡಬಡಿಸುವ ಹೃದಯ ರೂಪವಾಗಿತ ನೆರೆ ನಿಂತು ಕಳೆಯುತ್ತಿರುವ ಪಾಪವ ಸಾಮವೇದ ನಾಲಿಗೆಯಲ್ಲಿ ನುಡಿಸಿದ ನನ್ನ ಮಗುವಂತೆ ಕೈ ಹಿಡಿದು ನಡೆಸಿದ ತತ್ವಮಸಿ ನೀನೇ ನಿತ್ಯ ಸತ್ಯದಯನಿದೆಯೇ ಹನಿ ಕಂಬನಿಯ ಒರೆಸುವಂತ ಕಲಿಯುಗವರದ ಧನ್ಯವಾದಗಳು ಮಣಿರಾಜ್ ವಾಮತೇಜಲ್ ಇವರಿಗೆ. ಮುಂದೆ ವಿಶೇಷ ಕಲಾವಿದೆ ಬರ್ತಾ ಇದ್ದಾರೆ. ಸುಮಾರು 25ಕ್ಕೂ ಮಿಕ್ಕಿ ವೇದಿಕೆಗಳಲ್ಲಿ ಹರಿಕಥೆ ಪ್ರದರ್ಶನ ನೀಡಿದಂತಹ ಒಬ್ಬ ಕಲಾವಿದೆ, ಹಿರಿಯ ಹರಿಕಥ ವಿದ್ವಾಂಸ ಶಮ್ನ ಅಡಿಗರ ಶಿಷ್ಯ ಲೇಖನಾಚಾರ್ಯ ಐಲ ಇವರು ಬರ್ತಾ ಇದ್ದಾರೆ. ಇದು ಒಂದು ಸಾರಸ್ವತ ಲೋಕದಲ್ಲಿ ಅವರ ಪ್ರಥಮ ಹೆಜ್ಜೆ, ಪ್ರಥಮ ವೇದಿಕೆ. ಲೇಖನಾಚಾರ್ಯ ಐಲ, ಎಲ್ಲರಿಗೂ ವಂದನೆಗಳು. ನಾನೀಗ ಒಂದು ಕವನ ಹಾಡಲಿರುವೆನು. ಆ ಕವನದ ಶೀರ್ಷಿಕೆ ದೇವತೆ. ಈ ಸೃಷ್ಟಿ ನೋಡಲು ಸುಂದರ, ಇಲ್ಲಿ ತುಂಬಿದೆ ದೇವರ ಮಂದಿರ. ಈ ಸೃಷ್ಟಿ ನೋಡಲು ಸುಂದರ, ಇಲ್ಲಿ ತುಂಬಿದೆ ದೇವರ ಮಂದಿರ. ಚಂದ್ರ